ನೀನು ಎರಡೆರಡು ಮದುವೆ ಮಾಡ್ಕೊಂಡಿದ್ಯಲ್ಲ, ಎರಡೆರಡು ಮದುವೆ ಮಾಡ್ಕೊಂಡ್ರ ಖುಷಿಗೆ ಈ ಕೃಷ್ಣಂಗೆ ಏನು ಕೊಡಕ್ಕಿಲ್ವೇನಣ್ಣ, ಏನು ಕೊಡಕ್ಕಿಲ್ವೇನಣ್ಣ ಕೃಷ್ಣಂಗೆ. ಅಣ್ಣ ಒಂದು ಕ್ವಾಟ್ರು ಗೀಟ್ರು ಎಣ್ಣೆ ಕೊಡಿಸಿದ್ರೆ ಸರೋಗದಪ್ಪ ಅಣ್ಣ, ಒಂದೇ ಒಂದು ಕ್ವಾಟ್ರು ಎಣ್ಣೆ ಕೊಡಿಸ್ಬಿಡೋಣ. ನಿನ್ನ ಹೆಸ್ರು ಹೇಳ್ಕೊಂಡು ಎಣ್ಣೆ ಹೊಡಿತಿರೋದೇ ನೀನು ಇವತ್ತು ಸುಖವಾಗಿದೆಯಾ ಅಂದರೆ ಅದು ಕಾರಣನೇ ಈ ಕುಡುಕ ಕೃಷ್ಣ. ಯಾಕಂದರೆ ನಿನ್ನ ವಿಚಾರನ ಪಬ್ಲಿಸಿಟಿ ಮಾಡಿದ್ದೀನಿ ನಾನು, ಪಬ್ಲಿಸಿಟಿ ಮಾಡಿದ್ದು ನಾನು ಅಂದಮೇಲೆ ನೀನು ನನಗೆ ಟ್ರೀಟ್ ಕೊಡಿಸ್ಲೇಬೇಕು ಕಣಣ್ಣ. ಸುಮ್ಕೆ ಕೊಡಿಸ್ಬಿಡೋಣ, ಟ್ರೀಟ್ ಕೊಡಿಸ್ಬಿಡೋಣ. ಸುಮ್ಕಿರ್ಲಾ ಬೇಕು ನನ್ನ ಮಗನೇ, ಹೆಂಗೋ ನಿಮ್ದಿಗಿರೋ ಬಾಳ್ನ ಹಾಳು ಮಾಡ್ದು ನೀನೇನೇನಿಯ, ಅದನ್ನ ಬೇರೆ ಏಳಕ್ಕೆ ಬೇರೆ ಹೋಗು ದರಿದ್ರು ನನ್ನ ಮಗನೇ. ಅಡ ಗೊತ್ತಲ್ಲ, ಒಂದು ನನ್ನ ಎಂಡ್ರು ಪಾರಿನ ಹೆಂಗೆ ಮಾಡಿಕೊಂಡಿನಿ ಅಂತ ಹೇಳ್ಬಿಟ್ಟು ನೀನು ಹಂಗೆ ಗೊತ್ತಾಗಿ ಮಾಡಿಕೊಂಡಿದ್ಯ ಅಂತ ಎಂಡ್ರುನ, ಇಬ್ಬರು ಎಂಡ್ರುನು ನೀನು ನೋಡಿದ್ರೆ ಗಡ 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 ಅಂತ ನೋಡೋಗ್ಬಿಡ್ತಾರಂತೆ. ನಿನಗೆ ಯಾರಲ್ಲ ಹೇಳಿದ್ದು? ಅಡ ಊರೆಲ್ಲ ಮಾತಾಡ್ತದ ಕಣಣ್ಣ, ಊರೆಲ್ಲ ಮಾತಾಡ್ತದೆ. ಒಂದು ಎಂಡ್ರನ್ ಕೈಯಾಗ ಇಟ್ಕೊಳ್ಳೋದೇ ಕಷ್ಟ ಅಂಥದ್ರಾಗ ಅವ್ನು ಇಬ್ಬಿಬ್ರು ಎಂಡ್ರನ್ ಕೈಯಾಗ ಇಟ್ಕೊಂಡು ಗಿರ್ಗಿಟ್ಲಿ ಆಡಿಸ್ತಾವನೆ. ಅವನೇ ನಮ್ಮೂರಾಗ ನಿಜವಾದ ಗಂಡಸು ಅಂದ್ರೆ ಅಂತ ಹೇಳ್ಬಿಟ್ಟು ಊರೆಲ್ಲ ನಣ ಗುಲ್ಲೋ ಗುಲ್ಲು ಕಣಣ್ಣ, ಗುಲ್ಲೋ ಗುಲ್ಲು. ನೋಡ್ಬೇಕು ನಿನ್ನ ಬಗ್ಗೆ ಒಗಳೆ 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 ಹಂಗೆ ಹೊಗಳ್ತಾರೆ ಕಣಣ್ಣ. ಅಯ್ಯ ನಿಮ್ಮ ಬಾಯಿಗೆ ಬೆಂಕಿ ಹಾಕ, ನಿನ್ನ ಬಾಯಿಗೆ ಮಣ್ಣಾಕ, ನೀನು ಬರಬಾರ್ದು ಬರ ಆಪತ್ ಬಂದು ಚಾಪೆ ಸುತ್ಕೊಂಡು ಹೋಗ, ನೆಗದ್ ಬಿದ್ದು ನೆಳ್ಳಿಕಾಯಾಗ ಹೋಗ. ಏನಯ್ಯ ಬಂದಿದ್ದು ನಿಂಗೆ ದೊಡ್ಡರೋಗ? ಸುಳ್ಳು ಹೇಳ್ಬಿಟ್ಟು ನನ್ನನ್ನು ಮದುವೆ ಮಾಡ್ಕೊಳ್ಳಂತದ್ದು ಏನಿಲ್ಲ ಬಂದಿತ್ತು ನಿಂಗೆ ದೊಡ್ಡರೋಗ? ದೊಡ್ಡ ಆಪತ್ ಬಂದು ಚಾಪೆ ಸುತ್ಕೊಂಡು ಹೋಗ. ಕಿತ್ತೋದು ನನ್ನ ಮಗನೇ, ಯಾಕ್ಲ ಸುಳ್ಳು ಹೇಳ್ದೆ ನೀನು ನನಗೆ? 2 ಮನೆ ನಂದೇನೇನಿಯಾ, 2 ಎಕರೆ ಜಮೀನು ಐತಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಮನೆ ಮಡಿಕೊಬಿಟ್ಟು ನನಗೆ ನೀ ಸುಳ್ಳು ಹೇಳ್ದೇನಿಲ್ಲ ಲೋಪರ್ ನನ್ನ ಮಗನೇ. ಲೇ ಶಾರದಾ, ಇದೇನೇ ಬೀದಿನಾಗೆ ನೀ ಕೆಟ್ಟ ಮಾತೆಲ್ಲ ಮಾತಾಡ್ತಿದ್ಯಲ್ಲೇ? ಬರೀ ಮಾತಾಡದ ನಿನ್ನ ಹಾಕೊಂಡು ರುಬ್ಬೇಕು ಬಾ. ನನ್ನ ಮಗ ಹೇಳಿದ್ದೆ ನಿನ್ಗೆ ಬಂದ್ಬಿಟ್ಟು ನನ್ನ ಮದುವೆ ಮಾಡ್ಕೊ ಸುಳ್ಳು ಹೇಳಿ ಅಂತ ಹೇಳ್ಬಿಟ್ಟು, ನಾನೇನಾರ ಬಂದು ಹೇಳಿದ್ದೆ ನಿಂಗೆ ಸುಳ್ಳು ಹೇಳ್ಕೊಂಡು ನನ್ನ ಮದುವೆ ಮಾಡ್ಕೊಳ್ಳಯ್ಯ ಅಂತ ಹೇಳ್ಬಿಟ್ಟು, ನಾನೇನಾರ ಹೇಳಿದ್ದೇನಯ್ಯ ಮಾಡ್ಕ ಅಂತ ಹೇಳ್ಬಿಟ್ಟು ನಿನ್ನ ಬಾಯಿಗೆ ಇಷ್ಟು ಮಣ್ಣಾಕ ನನ್ನ ಜೀವನ ಏನಿ ಹಾಳು ಮಾಡ್ಬಿಟ್ಟಲ್ಲಯ್ಯ ನೀನಂತೂ. ನಾನು ನನ್ನ ದೊಡ್ಡಪ್ಪನ ಮಗಳ ಹತ್ರ ಚಾಲೆಂಜ್ ಕೊಟ್ಟಿದ್ದೆ, ಇಡೀ ಊರಿಗೆ ನೀ ಸಾವಕತಿ ಆಯ್ತೀನಿ ಅಂತ ಹೇಳ್ಬಿಟ್ಟು, ಅಂತ ಸಾವಕತಿಯಾಗ ಅಂತದನ್ನ ಹಾಳು ಮಾಡ್ಬಿಟ್ಟಲ್ಲಯ್ಯ ನೀನು, ಹಾಳು ಮಾಡ್ಬಿಟ್ಟಲ್ಲಯ್ಯ. ಅಯ್ಯಪ್ಪ ಏನಿದೆ ಹಿಂಗೆ? ಅಯ್ಯೋ ಬುಡೆ, ಏನೋ ಒಂದು ಚಿಕ್ಕ ಸುಳ್ಳು ಹೇಳುದ್ನಪ್ಪ, ಅಷ್ಟಕ್ಕೆ ನೀ ಇಷ್ಟುದ್ದ ಬೀದಿನ ನಿಂತ್ಕೊಂಡು ಮಾತಾಡ್ತಿದ್ಯಲ್ಲ. ನಮ್ಮೂರು ಹೆಂಗಸ್ರು ಮೊದಲೇ ಕಿವಿ ಕೊಟ್ಟು ಈ ಕಡೆ ಆ ಕಡೆ ನಿಂತ್ಕೊಂಡಿರ್ತಾರೆ. ಸುಮ್ಕೇನೇನಿಯ ಕೇಳಿಸ್ಕೊಂಡು ಆಮೇಕಿಂದ ಆಡ್ಕೊಬಿಡ್ತಾರೆ, ಸುಮ್ಕಿರೆ. ಅಯ್ಯೋ ಶಾರದಾ, ಏನು ಸಣ್ಣದು ಸಣ್ಣದು ಚಿಕ್ಕ ಚಿಕ್ಕ ಸುಳ್ಳು ಹೇಳ್ಬಿಟ್ಟಿದ್ಯಾ? ಆಸ್ತಿ ಇಲ್ಲ ಅಂತ ಹೇಳೋದು ಅದನ್ನ ಚಿಕ್ಕ ಸುಳ್ಳು? ಅದು ಚಿಕ್ಕದಲ್ಲ, ದೊಡ್ಡ ಹಿಮಾಲಯ ಪರ್ವತದಷ್ಟು ದೊಡ್ಡ ಸುಳ್ಳು ನನ್ನ ಮಗನೇ, ದೊಡ್ಡ ಸುಳ್ಳು. ಅಬ್ಬಾ ಅಬ್ಬಾ, ಅಲ್ಲೇ ಲೇ ಶಾರದಾ, ಅಲ್ಲೇ ಇದೇನೆ ಹಂಗಾರ ನೀನು ನನ್ನ ದುಡ್ಗೋಸ್ಕರ ಮದುವೆ ಮಾಡ್ಕೊಂಡಿದ್ದ? ನೀನು ನನಗೋಸ್ಕರ ಅಲ್ವಾ ಮದುವೆ ಮಾಡ್ಕೊಂಡಿದ್ದು? ಅಂದ್ರೆ ಇಷ್ಟು ದಿನ ನಾನಂದ್ರೆ ಇಷ್ಟ ಅಂತ ನಾಟಕ ಮಾಡಿದ್ದೆಲ್ಲ ನನಗೆ ಸುಳ್ಳೇನಾ? ಇಲ್ಲ, ಕಿತ್ತೋಗಿರೋ ನಿನ್ನ ಬಾಣ್ಲಿಗೆ ನೀನು ಮದುವೆ ಬೇರೆ ಮಾಡ್ಕೊಂತಾರೆ. ಅಲ್ಲ, ಇಷ್ಟೊಂದು ಆಸ್ತಿ ಐತೆ ನಂದು, 2 ಎಕರೆ ಹೊಲ ಮನೆ ಎಲ್ಲನೂ ಐತೆ. ಎಷ್ಟು ಆಸ್ತಿ ಇಟ್ಕೊಂಡು ನಿನ್ನಂತ ಬಾಣ್ಲಿಗೆ ಮದುವೆ ಮಾಡ್ಕೊಂತ ಇದ್ದೀನಿ ಅಂತಂದ್ರೆ, ನೀನು ಬ್ಯೂಟಿ ನೋಡ್ಬಿಟ್ಟು ನೀನು ಶಾರುಖ್ ಖಾನು ಅಮೀರ್ ಖಾನು ಅಂತ ಹೇಳ್ಬಿಟ್ಟು ನೀನು ಮದುವೆ ಮಾಡ್ಕೊಬಿಟ್ಟಿದ್ದೀನಿ ಅಂತ ಅನ್ಕೊಂಡ? ನೀನು ಮುಚ್ಚಳಿ ನೋಡ್ಕೊಂಡಿದ್ಯಾ ಬೆಳಿಗ್ಗೆ ಎದ್ಬಿಟ್ಟು ಎಂದನ ಕನ್ನಡಿನಾಗೆ ಹೋಗ್ಯ ಕೆಂದ್ಲು ಬರಕ್ಕಿಲ್ಲ, ನೀನು ನಾನು ಹೀರೋ ಅಂತ ಹೇಳ್ಬಿಟ್ಟು ನೀನು ಮದುವೆ ಮಾಡ್ಕೊಬಿಡ್ತೀನಿ ಅಂತ ಅನ್ಕೊಬಿಟ್ಟ ನೀನನ್ನ. ಏನೋ ದುಡ್ಡೈತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂಡಿದ್ದು. ಇವತ್ತು ಆ ದುಡ್ಡೇ ಇಲ್ಲ ಅಂತಂದ್ರೆ ಸಹಿಸಕ್ಕಂತೂ ಆಯ್ತಾನೆ ಇಲ್ಲ ನನ್ನ ಕೈಲಂತೂ. ನಿಮ್ಗೆ ಜಾಡ್ ಸ್ವದಿಬೇಕು ಪುಡಿ ನಿಮ್ಗಂತೂ. ಲೇ ದಯವಿಟ್ಟು ಕಣೆ, ದಯವಿಟ್ಟು ಇಲ್ಲಿ ಮಾನ ಮರುವದಿ ಎಲ್ಲನೂ ಒಯ್ತದ ಕಣೆ. ಮನೆಗೆ ನೀನು ಹೋಗಿ ಮಾತಾಡನ್ವೆ, ಮನೆಗೆ ಹೋಗಿ ಮಾತಾಡೋಣ. ಅಯ್ಯೋ, ಯಾರನ್ನ ಗಂಡಸ್ರಿದ್ರೆ ಪಾಪ ಬಂದ್ಬಿಟ್ಟು ಈ ಅಣ್ಣ ಹಿಂಗೆ ಕಾಪಾಡ್ರಪ್ಪ. ಪಾಪ ಈ ಅಣ್ಣ ಹಿಂಗೆ ಎಂಟ್ರು ಇಟ್ಕೊಂಡು ಹೊಡಿತಾವಳೆ. ಹಣ ಅಕ್ಕ, ಯಾರಣ್ಣ ಇದ್ರೆ ಬರ್ರಕ್ಕ. ಲೋ ಕೃಷ್ಣ, ಎಲ್ಲರೂ ಕರೆದ್ ನನ್ನ ಮಾನ ಮರುವದಿ ಬೇರೆ ಕಳೀತಿದ್ಯಲ್ವೇನ್ಲ, ಸುಮ್ಕಿರ್ಲಾ. ಮಾನ ಮರುವದಿ ಇರೋನಾಗಿದ್ರೆ ಸುಳ್ಳು ಯಾಕಂಡು ಯಾಕ್ಲ ಮದುವೆ ಮಾಡ್ಕೊಬತ್ತಿದ್ದೆ ನನ್ನ? ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ಬರ್ರಿ, ನಾಯಿ ತರ ಕೆಳಗಡೆಗೆ ಬೀಳಿಸ್ಬಿಟ್ಲಿ ಇವಳು. ಅಯ್ಯೋ, ಗಂಡಸ್ರ ಹಣ ಇದೆ, ಬಂದು ಕಾಪಾಡಿ. ಏನಕ್ಕ ಜಗಳ? ಏನೋ ಕಣಮ್ಮ ಗೊತ್ತಿಲ್ಲ, ಏನೋ ಸುಳ್ಳು ಹೇಳ್ದೆ ಅಂತ ಹೇಳ್ಬಿಟ್ಟು ಹಾಕೊಂಡು ರುಬ್ತಾವಳು ಕಣವ. ಅವಾಗಿಂದನೂ ನಾವು ಯಾಕೆ ಕೇಳಬೇಕು ಅಂತ ಸುಮ್ಕಿವ್ನಿ. ಕೇಳಿದ್ರೆ ಆಮೇಲೆ ನಮ್ಮ ಮೇಲೆ ಬಂದ್ಬಿಡ್ತಾರೆ, ಯಾಕೆ ಬೇಕು? ಅಯ್ಯೋ ಬುಡೆ, ಲೇ ಶಾರದಾ, ಮನೆಗೆ ಹೋಗಿ ಮಾತಾಡೋಣ ನಡಿಯೇ. ಅಯ್ಯೋ ದೇವ್ರೆ, ಇವಳಿಗೆ ನಮ್ಮ ಮಮ್ತಿನೇ ಎಷ್ಟೋ ವಾಸಿ ಆಗಿತ್ತು. ಒಂದಿನಕ್ಕೂ ಹಿಡ್ಕೊಂಡು ಹೊಡಿತಿರ್ಲಿಲ್ಲ. ಅವಳು ಏನು ತಪ್ಪು ಮಾಡಿದ್ರು ಒಂದಿನಕ್ಕೂ ಹಿಡ್ಕೊಂಡು ಹೊಡೆದೋಳಲ್ಲ, ಭಾಳ ಒಳ್ಳೆಯವಳು. ಇವಳು ನೋಡು ಹಿಡ್ಕೊಂಡು ರುಬ್ಬಿ ಹಾಕ್ಬಿಟ್ಲಲ್ಲ ನನ್ನ. ಅಯ್ಯೋ ದೇವ್ರೆ, ಅಯ್ಯೋ ಮೈ ಕೈ ಕಾಲು ಎಲ್ಲನೂ ಒದ್ದು ಬಿಸಾಕ್ಬಿಟ್ಲಲ್ಲ, ನೋವ್ತಾಯ್ತಲ್ಲ. ಅಯ್ಯೋ, ಇವಳೇನು ರಾಕ್ಷಸ ಅವತಾರ ತೋರಿಸ್ಬಿಟ್ಲಲ್ಲ, ಆಸ್ತಿ ಇಲ್ಲ ಅಂತ ಗೊತ್ತಾಗಿದ್ದ ತಕ್ಷಣ ನೀನಿಯಾ. ಮಮ್ತಿ ನೀನೇ ಎಷ್ಟೋ ವಾಸಿ ಮಮ್ತಿ. ಎದ್ದೋಳ್ರಿ ಮ್ಯಾಕೆ, ಎದ್ದೋಳ್ರಿ, ಶಾನೆ ಓವರ್ ಆಕ್ಟಿಂಗ್ ಏನು ಮಾಡಬೇಡಿ, ಎದ್ದೋಳಿ ಮ್ಯಾಕೆ. ಲೇ ಶಾರದಾ, ನೋಡಿ ಅಕ್ಕಪಕ್ಕದ ಮನೆಯಲ್ಲ ಬಂದು ನೋಡ್ತಾವ್ರೆ, ಮನೆಗೆ ಹೋಗ್ಬಿಟ್ಟು ಮಾತಾಡನೆ. ಈಗ ನನ್ನ ಮಾನ ಮುರ್ಬೋದು ಎಲ್ಲನೂ ಒಯ್ತದ ಕಣೆ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಎಲ್ಲ ನೋಡ್ತಾವ್ರೆ.
ನೀವು ಸುಳ್ಳು ಹೇಳ್ಬೇಕಾದ್ರೆ ಅವಾಗ ನಿಮ್ಗೆ ಏನು ಅನ್ನಿಸ್ಲಿಲ್ವಾ? ಇವಾಗ ನನಗೆ ಬೆಂಕಿ ಬೆಂಕಿ ಎತ್ಕೊಂಡು ಉರಿತೈತೆ. ಆ ಪೊದ್ದಿ ಮುಂದೆ ಹಂಗೆ ಹಂಗೆ ನಿನ್ನ ತಂಗಿ ಮುಂದೆ ಎಲ್ಲರ ಮುಂದೆನೂ ನನ್ನ ಮಾನ ಮರುವದಿನೇ ಕಳೆದ್ಬಿಟ್ಟೆ ಅಲ್ವಾ ನೀನು? ನನ್ನ ಮಾನ ಮರುವದಿನೇ ಹರಾಜಾಕ್ಬಿಟ್ಟೆ ಅಲ್ವಾ ನೀನು? ನೀನು ಅದು ಹೆಂಗೆ ನಾನು ಸುಮ್ಕೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡೆ. ಆ ಪೊದ್ದಿ ಮುಂದೆ ನನಗೆ ಎಷ್ಟು ಮುರುವಾದಿ ಹೋಯ್ತು ಅಂದರೆ ನನ್ನ ಬಾಳ್ಗೆ ಎಷ್ಟು ಬೆಂಕಿ ಹಾಕ. ಅವಳಿಗೆ ಹೆಂಗೋ ಅವಾಜ್ ಹಾಕ್ಬಿಟ್ಟು ಮನೆ ಖಾಲಿ ಮಾಡ್ಸೋಣ ಅಂತ ಹೋದೊಳಗೆ ಆ ಮನೆ ನಂದಲ್ಲ ಅಂತ ಗೊತ್ತಾಗ್ಬಿಟ್ರೆ ಹೆಂಗಿರ್ತದೆ ಹೇಳಿ ಮಾನ ಮರುವಾದಿ. ಆ ಪೊದ್ದಿ ಎಷ್ಟು ಆಡ್ಕೊಂಡು ನೊಕ್ಕಿತ್ತಳು ಗೊತ್ತೇನು ಊರು ತುಂಬ ನನ್ನ ಬಗ್ಗೆ. ಎಲ್ಲ ಇದು ಎಲ್ಲ ಆಗಿದ್ದು ನಿನ್ನಿಂದನೇ ಕಣಯ್ಯ, ನಿನ್ನಿಂದನೇ ಆಗಿದ್ದು. ಅವತ್ತೇ ನೀ ಬೊಗಳ್ಬೇಕಿತ್ತು ನನ್ನ ಹತ್ರ ಏನು ಆಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು. ನಿನ್ನಂತೂ ಯಾವಳು ಕಟ್ಕೊಂತ ಇದ್ಲು? ನನ್ನ ಆಸ್ತಿನ ಡಬಲ್ ಮಾಡಬೇಕು ಅನ್ನೋದೇ ನನ್ನ ಗುರಿ. ಅದನ್ನ ಡಬಲ್ ಮಾಡೋ ಗಂಟನೂ ನಂಗೆ ಸಮಾಧಾನ ಆಗಕ್ಕಿಲ್ಲ. ಅದಕ್ಕೆ ನೀನು ಮದುವೆ ಮಾಡ್ಕೊಂಡಿದ್ದು ಹೆಂಗೋ ಡಬಲ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಈಗ ನೋಡಿದ್ರೆ ತಿರುಪೆ ಅಂತ ಗತಿಗೆ ತಂದ್ಬಿಟ್ಟಲ್ಲ ನನ್ನ. ಈಗ ನಿಂಗೆ ಮಾನ ಮರುವಾದಿ ಅಂತ ನಿಂಗೆ ಇವಾಗ ಅನ್ನಿಸ್ತಾಯ್ತಾ? ನನಗೆ ಕಟ್ಕೋಬೇಕಾದ್ರೆ ಸುಳ್ಳು ಹೇಳಿ ಅವಾಗ ಮಾನ ಮರುವಾದಿ ಎಲ್ಲೋಗಿತ್ತು ನಿಂದು? ಯಪ್ಪೋ ನನ್ನ ಪಾರಿ ನಿನಗೆ ಎಷ್ಟೋ ವಾಸಿ. ಕುಡ್ಕೊಂಡು ಬಂದರು ಬಾಯಿ ಮುಚ್ಕೊಂಡಿರ್ತಾಳೆ. ಇವಳೇನು ಬೀದಿನಾಗೆಲ್ಲ ರುಬ್ಬ ಹಾಕ್ತಾವಳಲ್ಲ ಹಿಡ್ಕೊಂಡು. ಇಂಥ ಎಂಡ್ರು ಯಾರಿಗೂ ಬೇಡ. ಅಯ್ಯಪ್ಪ ಕುಡ್ದಿರೋದೆಲ್ಲ ಒಮ್ಮಕ್ಕನ ಇಳದೆ ಹೋಗ್ಬಿಡ್ತು ನನಗಂತೂ. ಯಪ್ಪ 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 ಬಾಯಿ ಬಜಾರಿ ಇವಳಂತೂ ಊರು ಬಜಾರಿ ಅನ್ನಿಸ್ತದೆ. ಯಾ ಪಟಿ ಬಾಯಿ ಮಾಡ್ತಾಳೆ. ಅವತ್ತು ಹೋದಾಗ ಮಳ್ಳಿ ಥರ ಇದ್ಲು, ಇವಾಗ ನೋಡು. ಲೇ ಮನೆಗೆ ಹೋಗಿ ಎಷ್ಟು ಜನ ಒಡಿ ಹಾಕೊಂಡು ರುಬ್ಬೆ ನಾನು ಏನೂ ಕೇಳೋಕ್ಕಿಲ್ಲ. ನಮ್ಮೂರು ಹೆಂಗುಸ್ರೆಲ್ಲ ಗುಸ್ ಪಿಸ್ ಪಿಸ ಅಂತ ಮಾತಾಡ್ತಾರೆ ಕಣೆ. ಬಾರೆ ಮನೆಗೆ ಹೋಗೋಣ, ಮನೆಗೆ ಹೋಗ್ಬಿಟ್ಟು ಮಾತಾಡೋಣ. ಈ ಬೀದಿನಾಗ ನಿಂತ್ಕೊಂಡು ಏನು ಮಾತಾಡೋಣ? ಬಾರೆ ಮನೆಗೆ ಹೋಗೋಣ. ಇಲ್ಲ, ಅದೇನು ಮಾತಾಡ್ತಿರೋ ಅದನ್ನ ಇಲ್ಲೇ ಮಾತಾಡಿ. ಇಲ್ಲ ಬಾರೆ, ನನ್ನ ಮಾತು ಕೇಳು ಬಾರೆ. ಇಲ್ಲ ರೀ, ಅದು ಎಲ್ಲರ ಮುಂದೆನೂ ಒಪ್ಕೊಳ್ಳಿ. ಸುಳ್ಳು ಹೇಳ್ಕೊಂಬಿಟ್ಟು ಕಟ್ಕೊಂಬಿಟ್ಟೆ ಇವಳನ್ನ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ. ನನಗೆ ಸುಳ್ಳು ಹೇಳಿದ್ರಲ್ಲ, ನಾನಂತೂ ಸುಮ್ಮನೆ ಬಿಡೋಕ್ಕಿಲ್ಲ. ಅಣ್ಣ ಏನಣ್ಣ ನೀನು ಸುಮ್ಕೆ ನಿಂತ್ಕೊಂಡಿದ್ಯಲ್ಲ? ನೀನು ಪೌರುಸನ ತೋರ್ಸೋಣ, ಪೌರುಸನ ತೋರ್ಸು. ಇವಳು ಬಂದ್ಬಿಟ್ಟು ನಿನ್ಗೇನಿಯ ಹಿಡ್ಕೊಂಡು ಹೊಡಿತಾಳಲ್ಲ. ಪೌರುಸನ ತೋರ್ಸೋಣ, ಪೌರುಸನ ತೋರ್ಸು. ಒಡಿಸ್ಕೊಂಡು ಸುಮ್ಮನೆ ಇದೆಯಲ್ಲಣ್ಣ ನೀನು. ನಾನಾಗಿದ್ರೆ ಇವಳಿಗೆ ಹಿಡ್ಕೊಂಡು 4 ಬಾಸೆ ಬಿಡ್ತಿದ್ದೆ ಅಂತ ಅನ್ನಿಸ್ತದೆ. ನೀನು ನೋಡ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದೆಯಾ. ಹಿಂಗೆ ಇದ್ರೆ ನೋಡು ನಿನ್ನ ಮಾನ ಮರುವದಿಯಲ್ಲ ಇನ್ನೂ ಕಳೆದು ಬಿಡ್ತಾಳೆ. ಅಣ್ಣ ಒಂದೇ ಒಂದು ಏಟು ಪಟಾರ ಅಂತ ಹೋಯ್ತಿರಣ್ಣ. ಯಾವತ್ತೂ ಬರ್ಬೇಡ ಕಣ ತಾಯಿ, ಭಯ ಆಯ್ತದೆ. ಏನಂದಿದ್ದು? ಕೆನ್ನೆಗೆ ಪಟಾರ ಅಂತ ಹಾಕ್ಬಿಟ್ಟು ಬಾಂದೆ ಅಲ್ವಾ? ಅಯ್ಯಪ್ಪ, ನಾನು ನನ್ನ ಗಂಡ ಜಗಳ ಆಡ್ತಾ ಇದ್ರೆ ಮುಚ್ಕೊಂಡು ನಿಂತ್ಕೊಂಡು ನೋಡ್ತೀಯಾ? ನೋಡ್ಬೇಕು. ಅದು ಬಿಟ್ಬಿಟ್ಟು ಕೋರಸ್ ಕೊಡ್ತೀಯಾ? ಕೋರಸ್ಸಾ ಕಿತ್ಕೊಂಡು ರುಬ್ಬಿಡ್ತೀನಿ ಅಷ್ಟೇ. ನೀನು ಹಲ್ಲುಗಳನ್ನೆಲ್ಲ ನನಗೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು. ಬಂದ್ರೆ ಇನ್ನೊಂದು ಕಿತ್ತ ವಿಸಿಗೆ ಸುಮ್ಮನಿರಕ್ಕಿಲ್ಲ. ಏನ್ರಿ ಓಡಾಯ್ತಿದ್ದೀರಾ? ಓಡಾಗ್ರಿ ಬಂದೇ ಇರಿ, ನಿಮಗೆ ಸರಿಯಾಗಿ ಮಾಡ್ತೀನಿ. ಯಪ್ಪ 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 ಇದೇನು ಯಾಕ ಇದು? ಯಪ್ಪ ನಾನು ಏನು ಅನ್ಕೋಬಿಟ್ಟಿದ್ನಲ್ಲ. ಇಲ್ಲಿ ನೋಡು ವರ್ಷಯ್ಯ. ಏನಕ್ಕ ಊರು ರಾಕ್ಷಸಿ ಆಡ್ದಂಗೆ ಆಡ್ತಾಳಲ್ಲ. ಯಪ್ಪ ಶಿವ, ಈ ನನ್ನ ಮಗ ಏನಕ್ಕೆ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಬಿಟ್ಟು ಬರ್ಬೇಕಿತ್ತು ಇವಳು? ಏನಕ್ಕೆ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ಕೊಂಬಿಟ್ಟು ಬರ್ಬೇಕಿತ್ತು? ಬಾಯಿ ಮುಚ್ಕೊಂಡು ಇದ್ದಿದ್ರೆ ಆಯ್ತಿರ್ಲಿಲ್ವಾ? ಇರೋಳೊಬ್ಳು ಇದ್ಲಲ್ಲ, ಸಾಕಾಯ್ತಿರ್ಲಿಲ್ವಾ? ನನ್ನೇ ಹೊಡೆದೆ ಅಲ್ವಾ? ನಾನು ಎಂಡ್ರು ಪಾಯಿನ್ ಕಳಿಸ್ತೀನಿ ಇರು ಮಂತಕ್ಕೆ. ಏನೋ ಊರು ಬಜಾರಿ ಅನ್ನಿಸ್ತದೆ, ಪೊದ್ದುಗಿನೂ ಬಜಾರಿ ಶಾಣಿ ಅನ್ನಿಸ್ತದೆ. ಯಪ್ಪ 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 ಇವ್ನಿಗೆ ಯಾಕೆ ಬೇಕಿತ್ತೋ ಬಾ. ಅದೇನು ಅಂತಾರಲ್ಲ, ಸುಮ್ಮನಿರಕ್ಕಾಗಿದ್ದವ್ರು ಇರುವೆ ಬಿಟ್ಕೊಂಡ್ರು ಅನ್ನಂಗೆ ನೆಟ್ಟಿಗಿರೋ ಸಂಸಾರಕ್ಕೆ ಒಂದೊಂದು ಇರುವೆ ಬಿಟ್ಕೊಬಿಟ್ಟು ಅನ್ಭವಿಸ್ತಾವ್ ನೋಡಕ್ಕ. ಅನ್ಭವಿಸ್ತಿರೋದು ಕತೆಯ ಅನ್ಭವಿಸ್ಕೊಂಡು ಸಾಯ್ಬೇಕು ಕಣಕ್ಕ. ನನ್ನ ಮಗ ಹಿಂಗೇನೇನಿಯಾ ಅನ್ಭವಿಸ್ಕೊಂಡು ಸಾಯ್ಬೇಕು. ಬುದ್ಧಿ ಬರೋಕ್ಕಿಲ್ಲ ನನ್ನ ಮಕ್ಳಿಗೆ, ಬುದ್ಧಿ ಬರೋಕ್ಕಿಲ್ಲ. ಆಡ್ತಾವ್ ನೋಡು. ಎಂಡ್ರ ಗಂಟೆ ಎಂಡ್ರ ಬೆಲೆ ಗೊತ್ತಾಗಕ್ಕಿಲ್ಲ. ಇವಾಗ ಗೊತ್ತಾಯ್ತಕ್ಕ. ಮಮ್ತಿ ಎಂದನೇ ಹಿಡ್ಕೊಂಡು ಹೊಡೆದಿದ್ಲೆ. ಇಲ್ಲ ಕಣಮ್ಮ. ಏನ್ರಿ ಅಲ್ಲಿ ಮಾತಾಡ್ತಾ ಇದ್ರೆ ತಪ್ಪಿಸ್ಕೊಂಡು ಇಲ್ಲಿ ಓಡ್ಬಿಟ್ಟು ಬರ್ತೀರಾ? ಲೇ ಸುಮ್ಮನೆ ಯಾಕೆ? ಈಗ ನಾನು ಏನು ಮಾಡಬೇಕು ಅಂತ ನನ್ನ ಯೋಳೆ. ಮನೆಗೆ ಬೇರೆ ಯಾರನ್ನ ಇರ್ತಾರೆ ಅಂತ ಬಂದರೆ ನಮ್ಮ ಮನೆಗೆ ಬೇರೆ ನಮ್ಮಮ್ಮ ನನ್ನ ಹೆಂಡತಿ ಯಾರನ್ನೂ ಇಲ್ಲ. ಇದು ಯಾಕೆ ಹಿಂಗೆ ರಾಕ್ಷಸಿ ಥರ ಆಡ್ತೀಯ? ಒಸಿ ಸಮಾಧಾನವಾಗಿ ಕೇಳಿಸ್ಕೊಳೆ. ನೀನು ಸಾಯ್ತೀನಿ ಅಂತ ಹೋಗ್ತಿದ್ದಲ್ಲ, ಅದಕ್ಕೆ ಏನೋ ಬಾಯಿ ತಪ್ಪಂಗೆ ಬಂದ್ಬಿಡ್ತು. ನೀನು ಸಾಯ್ಬಾರ್ದು ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ನೀನು ಇಷ್ಟೆಲ್ಲ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲಲ್ವಾ? ಏನು ಈ ಮನೆ ನನ್ನ ಹತ್ರ ದುಡ್ಡು ಕಿತ್ಕೊಂಡ್ಬಿಟ್ಟು 3 ಲಕ್ಷ ರೂಪಾಯಿ 4 ಲಕ್ಷ ರೂಪಾಯಿ ಕಿತ್ಕೊಂಡ್ಬಿಟ್ಟು ಹಾಕ್ದಲ್ಲ. ಅವಾಗ ನಾನು ನಿಂಗೆ ಸುಮ್ಕೆ ಕೊಟ್ಟೆ ಅಂತ ಅನ್ಕೊಂಡ. ಹೆಂಗ 3 ಲಕ್ಷ ರೂಪಾಯಿ ಕೊಟ್ರೆ 15-20 ಲಕ್ಷ ರೂಪಾಯಿ ಮ್ಯಾಲೆ ಸಿಗ್ತದೆ ಅಂತ ಕೊಟ್ರೆ ಎಲ್ಲ ತಂದ್ಬಿಟ್ಟು ಮನೆ ಕೊಟ್ಬಿಟ್ಟಿಲ್ಲಿ ಅಳ್ಳಾಡ್ಕೊಂಡು ಬಿದ್ದಿದ್ಯಾ? ನಾನಿಲ್ಲಿ ಸೇವೆ ಮಾಡ್ಕೊಂಡು ಬಿದ್ದಿರಬೇಕು. 10 ರೂಪಾಯಿಗೂ ತಿಂದಿದ್ದಂಗೆ ಕುಡಿಕೊಂಡು ಸಾವುಕಾತಿ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನೀನು ನೋಡ್ರೆ ತಿಂದು ಮುಗಿಸ್ತಾ ಇರು ಎಲ್ಲನೂ. ನೀನು ನಿಮ್ಮಮ್ಮ ನಿನ್ನ ಮೊದಲನೇ ಎಂಡ್ರು ಎಲ್ಲನೂ ಹಾಕೊಂಡು ತಿಂದು ರುಬ್ತಿರ್ತೀರ. ಎಲ್ಲ ಒಳಗೂ ಬಾಯಾಗ ಮುಂದೆನೇ ಇದ್ದದ್ದು ನೀರು ಉಳ್ಕೊಂಡಿರ್ತದೆ. ಅದು ತಿನ್ಬೇಕು ಇದು ತಿನ್ಬೇಕು ಅಂತ ಹೇಳ್ಬಿಟ್ಟು ಬಿಟ್ಟಿ ಕೂಡ ನಾನಂತೂ ಸುಮ್ಕಿರಾಕಿಲ್ಲ. ನಾನಂತೂ ನಿಮಗೆ ಸುಮ್ಮನೆ ಬಿಡಕ್ಕಿಲ್ಲ ಅಂದ್ರೆ ಬಿಡಕ್ಕಿಲ್ಲ. ಸರಿ ಬುಡೆ, ಇನ್ಮ್ಯಾಲ ಕಷ್ಟಪಟ್ಟು ದುಡಿದ್ಬಿಟ್ಟು ನಿನ್ನೆ ಕೋಟೆ ಅಧಿಸರಿ ಮಾಡ್ತೀನಿ. ಹೊಸಿ ಸಮಾಧಾನ ಮಾಡ್ಕೊಂಡು ಕೇಳೆ. ಈ ಎಲ್ಲ ಟೈಮು ಒಂದೇ ಥರ ಇರೋಕ್ಕಿಲ್ಲ ಅಲ್ವೇನೆ? ನಂದು ಆಸ್ತಿ ಇತ್ತು ಹೊಂಟೋಯ್ತು. ಇನ್ನು ಮುಂದೆನೂ ಬರ್ತದೆ, ಏನು ತೊಂದರೆ ಇಲ್ಲ. ಹೊಸಿ ಸಮಾಧಾನ ಮಾಡ್ಕೊಂಡಿರೇ. ಬರ್ತದೆ 100 ರೂಪಾಯಿ ಕೂಲಿಗೆ ಹೋಗ್ರಿ ಸಿಗ್ತದೆ. ಅಯ್ಯೋ ನನ್ನ ಆಸೆಗೆಲ್ಲ ನೀರು ಹಾಕ್ಬಿಟ್ನಲ್ಲಪ್ಪ ಇವನು. ನೀರು ಹಾಕ್ಬಿಟ್ಟ. ನಾನಂತೂ ಸಾವುಕಾತಿ ಆಗ ಗುರಿನ ಮಾತ್ರ ಕೈ ಬಿಡಕ್ಕಿಲ್ಲ. ನಾನು ಮಾಡೇ ಮಾಡ್ತೀನಿ. ಈ ಮನೆ ಅಷ್ಟೇ ನೀನಿಯ ಆ ಮಮ್ತಿ ಮಗುಗೆ ಕೊಡೋದೇ ಇಲ್ಲ. ನನಗೂ ಬೇಕು ಈ ಮನೆ. ನಾನು ದುಡ್ಡು ಹಾಕಿರೋದು ಈ ಮನೆಗೆ. ನನಗೂ ಬೇಕೇ ಬೇಕು. ಅದೇನು ಮಾಡ್ತೀಯೋ ಮಾಡು. ನನ್ನ ಹೆಸ್ರಿಗೆ ಮಾಡ್ಕೊಂಡು ಮನೆಯೆಲ್ಲ ಮಾರ್ಕೊಂಡು ನಮ್ಮೂರಾಗ ಹೋಗ್ಬಿಟ್ಟು ಏನಾರ ತಗೊಂತೀನಿ. ನೋಡ್ತಾ ಇರು. ಅಯ್ಯಪ್ಪ ದೇವ್ರೆ, ದೊಡ್ಡ ರಾಕ್ಷಸಿನ ಮನೆ ಕರ್ಕೊಂಬಂದಂಗೆ ಆಯ್ತಲ್ಲ. ನನ್ನ ಎಂಡ್ರೆ ಎಷ್ಟೋ ಮೇಲಾಗಿತ್ತು. ಮೊದಲನೇ ಎಂಡ್ರು ಮಮ್ತಿ, ನೀನೇ ವಾಸಿ ಇವಳಿಗೆ ನೋಡಿದ್ರೆ. ಅಯ್ಯೋ ಥೂ.